ಒಬ್ಬ ನಟನಿಗಾಗಿ ನಟಿ ಸಿತಾರಯ್ಯನ್ನು ಪ್ರೀತಿಸುತ್ತಾ 48 ವರ್ಷ ವಯಸ್ಸಾದರೂ ಮದುವೆಯಾಗದೆ ಕಾಯುತ್ತಿದ್ದಾರೆ. ಹೌದು, ಅಷ್ಟಕ್ಕೂ ಕನ್ನಡ ಚಿತ್ರರಂಗದ ಆ ಟಾಪ್ ನಟ ಯಾರು ಗೊತ್ತಾ? ಅದಕ್ಕಿಂತ ಮೊದಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಸ್ನೇಹಿತರೆ, ನಟಿ ಸಿತಾರ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ ಕನ್ನಡದ ಹಾಲುಂಡ ತವರು ಸಿನಿಮಾದ ಅಭಿನಯವನ್ನು ಯಾರಿಗೆ ತಾನೇ ಮರೆಯೋದಕ್ಕೆ ಸಾಧ್ಯ? ಮುದ್ದು ಮುಖದ ನಟಿ ನಗುತ್ತಿದ್ದಾರೆ, ಮುತ್ತೆ ಉದುರುತ್ತೆ ಎನ್ನುವಂತಹ ಸೌಂದರ್ಯ. ನಟಿ ಸಿತಾರ ಅವರು ಮೂಲತಃ ಮಲಯಾಳಂ ನಟಿಯಾದವರು ಕೂಡ, ಅಂದರೆ ಕೇರಳದವರು ಕೂಡ. ನಮ್ಮ ಕನ್ನಡದವರೇ ಎನಿಸುವಂತಹ ನಟಿ ಎಂದರೆ ತಪ್ಪಾಗಲಾರದು. ಹೌದು, ಸಿತಾರ ಸಿನಿಮಾ ಇಂಡಸ್ಟ್ರಿಯಲ್ಲಿ ಸಾಕಷ್ಟು ಎತ್ತರಕ್ಕೆ ಬೆಳೆದಂತಹ ತನ್ನ ವೈಯಕ್ತಿಕ ಬದುಕಿನಲ್ಲಿ ಅವರು ತೆಗೆದುಕೊಂಡಂತಹ ಒಂದು ನಿರ್ಧಾರ ಇಂದಿಗೂ ಕೂಡ ಚರ್ಚೆ ಆಗುತ್ತಲೇ ಇರುತ್ತದೆ. ಇಂತಹ ಬೆಡಗಿ ಇನ್ನೂ ಯಾಕೆ ಮದುವೆ ಆಗಿಲ್ಲ ಎಂಬ ವಿಷಯ ಸಾಕಷ್ಟು ಸಂದರ್ಭದಲ್ಲಿ ಚರ್ಚೆಯಾಗಿದೆ. ಹೀಗಾಗಿ ಸ್ವತಃ ಸಿತಾರ ಅವರೇ ಒಂದು ಸಂದರ್ಶನದಲ್ಲಿ ಈ ವಿಷಯವನ್ನು ಬಹಿರಂಗಪಡಿಸಿದ್ದಾರೆ. ಹಾಗಾದರೆ ನಟಿ ಸಿತಾರ ಯಾರಿಗೋಸ್ಕರ 48 ವರ್ಷ ವಯಸ್ಸಾದರೂ ಮದುವೆಯಾಗದೆ ಹಾಗೆ ಉಳಿದಿದ್ದಾರೆ ಎಂದು ತಿಳಿದುಕೊಳ್ಳಬೇಕಾದರೆ ಇದನ್ನು ಸಂಪೂರ್ಣವಾಗಿ ನೋಡಿ. ಹೌದು, ಮೂಲತಃ ಮಲಯಾಳಂ ನಟಿಯಾದಂತಹ ಸಿತಾರ ಹಾಲುಂಡ ಸಿನಿಮಾದ ಮೂಲಕ ಕನ್ನಡದಲ್ಲಿ ಬಹುಬೇಗ ಸಕ್ಸಸ್ ಅನ್ನು ಕಂಡಂತಹ ನಟಿ. ಇಂತಹ ಸುಂದರ ನಟಿಗೆ ಮುಂದಿನ ದಿನಗಳಲ್ಲಿ ಹಲವಾರು ಸಿನಿಮಾಗಳ ಮೂಲಕ ಸ್ಟಾರ್ ನಟಿಯಾಗಿ ಬೆಳೆಯುತ್ತಾರೆ. ಇವುಗಳಲ್ಲಿ ಪ್ರಮುಖ ಕಾರಣವೆಂದರೆ ನಟ ಮುರಳಿ ಅವರು. ಹೌದು, ಮುರಳಿ ಹಾಗೂ ಸಿತಾರ ಅವರು ಬಹಳ ಆತ್ಮೀಯ ಸ್ನೇಹಿತರಾಗಿದ್ದರು. ಆದರೆ ಇದಕ್ಕಿದ್ದಂತೆ ಮುರಳಿ ಸಾವನ್ನಪ್ಪಿದ್ದಾರೆ. ಈ ಘಟನೆ ಬಳಿಕ ಸಿತಾರ ಅವರು ಸುಮಾರು ವರ್ಷಗಳ ಕಾಲ ಖಿನ್ನತೆ ಒಳಗಾಗಿದ್ದಾರೆ. ಅಲ್ಲದೆ ಅವರ ತಂದೆಯು ಕೂಡ ಕೆಲವೇ ತಿಂಗಳುಗಳಲ್ಲಿ ಸಾವನ್ನಪ್ಪುತ್ತಾರೆ. ಹೀಗಾಗಿ ಅವರ ಸ್ಥಿತಿ ಮತ್ತಷ್ಟು ಗಣನೀಯವಾಗುತ್ತದೆ. ಹೀಗಾಗಿ ನನ್ನನ್ನು ಇಷ್ಟಪಡುವವರು ನನ್ನ ಬಳಿ ಇಲ್ಲವಲ್ಲ, ಜೀವನ ಎಂದರೆ ಇಷ್ಟೇನಾ ಎನ್ನುವ ಭಾವನೆ ಅವರ ಮನಸ್ಸಿನಲ್ಲಿ ಮೂಡುತ್ತದೆ. ನಂತರ ಮದುವೆಯಾಗುವುದರ ಬಗ್ಗೆ ಯೋಚಿಸಲೇ ಇಲ್ಲವಂತೆ. ಇನ್ನು ಚಿತ್ರದಲ್ಲಿ ಹೆಚ್ಚಾಗಿ ದುಃಖಕರವಾದ ಪಾತ್ರಗಳನ್ನು ಮಾಡಿಕೊಂಡು ಬಂದ ಸಿತಾರ ಅವರ ಬದುಕು ಕೂಡ ಅದಕ್ಕೆ ವ್ಯತ್ಯಾಸ ಇಲ್ಲದಂತಾಗಿದೆ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್, ಕಮೆಂಟ್, ಶೇರ್ ಮಾಡಿ.